ನಿನ್ನಂತವನ್ನ ನಾನು ಯಾವತ್ತೂ ಕ್ಷಮಿಸೋದಿಲ್ಲ. ನಿನ್ ತಂಗಿ ಮಾತ್ರ ಹೆಣ್ಣು, ನಾನ್ ಕಲ್ಲಲ್ವಾ? ಅವಳ ಸಂಸಾರ ಮಾತ್ರ ಚೆನ್ನಾಗಿರ್ಬೇಕು, ನನ್ ಸಂಸಾರ ಹಾಳಾಗೋದ್ರೂ ಪರವಾಗಿಲ್ಲ. ಹಾಳಾಗ್ಬಾರ್ದು ಅಂತ ತಾನೇ ನಾನು ಇಲ್ಲಿವರೆಗೂ ಬಂದು ನಿನ್ನ ಹತ್ರ ಕೇಳ್ಕೊತಾ ಇರೋದು. ಒಡ್ದೋಗಿರೋ ಹಾಲ್ನ ಮತ್ತೆ ಸರಿ ಮಾಡಕ್ಕಾಗತ್ತಾ? ಇದು ಹಾಗೇನೆ, ಸಂಸಾರ ಒಡ್ದು ಹಾಳಾಗೋಗಿದೆ, ಅದನ್ನ ಸರಿ ಮಾಡ್ತೀನಿ ಅನ್ನೋದು ದಡ್ಡತನ. ಅಷ್ಟೇ ಅಲ್ಲ, ನೀನು ನಿನ್ ತಂಗಿ ಸೇರ್ಕೊಂಡು ನನ್ ಮಗಳಿಗೆ ಮಾಡಿರೋ ಅನ್ಯಾಯನ ಅವಳು ಕ್ಷಮಿಸಿದ್ರು ನಾನ್ ಕ್ಷಮಿಸಕ್ಕಿಲ್ಲ. ನನ್ ಮಗಳ ಬಾಳನ ಅವಳು ಹೆಂಗ್ ಹಾಳು ಮಾಡೋವಳು, ಹಂಗೆ ಅವಳ ಸಂಸಾರನು ಹಾಳು ಮಾಡಿ ನಿನ್ ಮನೆ ಬಾಗ್ಲಿಗೆ ಬಂದ್ ನಿಂತ್ಕೊಳಕ್ ಮಾಡ್ತೀನಿ, ನೋಡ್ತಾ ಇರು. ಅವಳು ಬದುಕಿರೋವರೆಗೂ ನಿನ್ ಮನೆನಾಗೆ ಬಿದ್ದು ಕೊಳಿತಾ ಇರ್ಬೇಕು, ಹಂಗ ಮಾಡ್ತೀನಿ. ಚಂದ್ರಿಕಾ, ಅಪ್ಪ, ಅಮ್ಮನ್ ಮೇಲೆ ಯಾಕೆ ಕೈ ಮಾಡಕ್ ಹೊಟ್ಟಿದ್ಯಾ? ನಿನ್ಗಷ್ಟು ಧೈರ್ಯ ಇದ್ರೆ ಇಲ್ಲಿ ನಿಂತಿದ್ದಾನಲ್ಲ ದೊಡ್ಡ ಮನುಷ್ಯ, ಅವನ್ ಮೇಲೆ ಕೈ ಮಾಡು. ಕುತ್ತಿಗೆ ಹಿಡಿದು ನನ್ ಮಗಳನ್ನ ಯಾಕೆ ಸುಖವಾಗಿ ಇಟ್ಕೊಂಡಿಲ್ಲ ಅಂತ ಪ್ರಶ್ನೆ ಮಾಡು. ನನ್ ಮಗಳ್ ಯಾಕೆ ನಡು ನೀರಲ್ಲಿ ಕೈ ಬಿಟ್ಟೆ ಅಂತ ಎರಡು ಕಪಾಳಕ್ ಬಾರ್ಸು. ಜ್ಯೋತಿ, ನನಗೆ ಅವಮಾನ ಮಾಡೋದ್ರಿಂದ ನಿನ್ನ ಮನ್ಸಿಗೆ ಸಮಾಧಾನ ಆಗುತ್ತೆ ಅನ್ನೋದಾದ್ರೆ ಎಷ್ಟಾದ್ರೂ ಅವಮಾನ ಮಾಡು, ನಾನು ಸಹಿಸ್ಕೋತೀನಿ. ಆದ್ರೆ ನನ್ನಿಂದ ಮಾತ್ರ ದೂರ ಆಗ್ಬೇಡ. ನನಗೆ ನೀನ್ ಬೇಕು ಜ್ಯೋತಿ. ನಿನ್ಗೆ ನನ್ ಮೇಲೆ ಅಷ್ಟೊಂದು ಪ್ರೀತಿ ಇದ್ರೆ ಊರ್ ಮುಖಂಡ್ರ ಹತ್ರ ಮಾತಾಡಿ ಪಂಚಾಯತಿ ಸೇರಿಸಿ ಎಲ್ಲಿ ಯಾವಾಗ ಅಂತ ಹೇಳ್ ಕಳ್ಸು. ನನಗೆ ನಿನ್ನಿಂದ ಮುಕ್ತಿ ಕೊಡು. ಜ್ಯೋತಿ, ದಯವಿಟ್ಟು ಹಾಗೆ ಹೇಳ್ಬೇಡ ಜ್ಯೋತಿ. ಈ ನಿರ್ಧಾರನ ಬದಲಾಯಿಸ್ಕೋ ಜ್ಯೋತಿ. ನಾವು ಮತ್ತೆ ಒಂದಾಗಿ ಬಾಳೋಣ ಜ್ಯೋತಿ. ಮನೇಲಿ ಅಜ್ಜಿ, ಕೆಂಪ, ಪುಟ್ಟಿ ಎಲ್ಲರೂ ನಿನಗೋಸ್ಕರ ಕಾಯ್ತಾ ಇದ್ದಾರೆ. ದಯವಿಟ್ಟು ಬಾ ಜ್ಯೋತಿ, ಮನೆಗೆ ಹೋಗೋಣ. ನಾನು ಎಲ್ಲಿಗೂ ಬರಲ್ಲ ಅಂತ ಹೇಳ್ದೆ ತಾನೆ, ಅರ್ಥ ಆಗಲ್ವಾ ನಿನ್ಗೆ? ಅದೇನ್ ಪಾಪ ಮಾಡಿದೇನೋ ನನಗೆ ಗೊತ್ತಿಲ್ಲ. ಹೆತ್ತವನು ಪ್ರೀತಿಯಿಂದ ದೂರ ಮಾಡ್ದ, ಪ್ರೀತಿಸಿದವನು ನನ್ ಮೇಲೆ ಅನುಮಾನ ಪಟ್ಟ, ಕಟ್ಕೊಂಡವನು ದೂರನೂ ಆಗದೆ ಪ್ರೀತಿನೂ ಕೊಟ್ಟೆ ಮೋಸ ಮಾಡ್ದ. ಕೊನೆಗೆ ಆ ದೇವ್ರು ನನಗೆ ದ್ರೋಹ ಮಾಡ್ದ.